पेट्रोल के दाम कम हुए कि नहीं हुए, डीजल के दाम कम हुए कि नहीं हुए, आपका फायदा हुआ कि नहीं हुआ। अगर मोदी का नसीब देश की जनता के काम आता है तो इससे बढ़िया नसीब की बात क्या होती है भाई? कि आपको 75-80 रुपए का पेट्रोल चाहिए कि 35 रुपए का? तो आपको जो 35 रुपए का पेट्रोल दिलाएगा उसको वोट दोगे या 75-80 दिलाने वाले? अच्छा, आपको आज गैस सिलेंडर सब्सिडी के बावजूद 425 का और सब्सिडी के बिना जो है 1200 रुपए का मिलता है, यदि आपको गैस का सिलेंडर 300 या 400 रुपए का मिले उसको वोट करोगे या 1200 रुपए का देने वालों को? ವೀಕ್ಷಕರೇ ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಕಳೆದ 10 ವರ್ಷಗಳಲ್ಲಿ ಬೆಲೆ ಏರಿಕೆ ಆಗಿದೆಯಾ ಇಲ್ವಾ? ನೀವು ಯಾರನ್ನ ಕೇಳಿದ್ರು ಅವರ ಉತ್ತರ ಹೌದು ಅಂತಾನೆ ಬರುತ್ತೆ. ಬಿಜೆಪಿ ಬೆಂಬಲಿಗರು ನಾಯಕರು ಕೂಡ ಇದನ್ನು ಒಪ್ಪಿಕೊಳ್ತಾರೆ. ಆದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪ್ರಕಾರ 10 ವರ್ಷಗಳಲ್ಲಿ ಈ ದೇಶದಲ್ಲಿ ಬೆಲೆ ಏರಿಕೆ ಸಮಸ್ಯೆ ಅನ್ನೋದೇ ಇಲ್ಲ. ಹಾಗಂತ ನ್ಯೂಸ್ 18ಗೆ ನೀಡಿದ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಒಮ್ಮೆ ಈ ವಿಡಿಯೋವನ್ನು ನೋಡಿ. 10 ಸಾಲಕ್ಕೆ ಕಾಲಖಂಡ इन्फ्लेशन को भी ले, जो महंगाई की इतनी चर्चा करते हैं ना, तो ये 10 साल सबसे कम इन्फ्लेशन वाला कालखंड रहा है. ಬೆಲೆಯೇರಿಕೆ ಈ ಚುನಾವಣೆಯ ಅತಿ ದೊಡ್ಡ ವಿಷಯ ಆಗಲಿದೆ ಅಂತ ಬಹುತೇಕ ಸಮೀಕ್ಷೆಗಳು ಹೇಳ್ತಾ ಇದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಬೆಲೆ ಏರಿಕೆ ಮತ್ತು ಹೆಚ್ಚುತ್ತಿರುವ ಹಣದುಬ್ಬರ ಈ ದೇಶದ ಅರ್ಧದಷ್ಟು ಮತದಾರರ ಪ್ರಮುಖ ಕಳಕಳಿಯ ಅಂಶವಾಗಿದೆ ಅಂತ CSDS ಲೋಕನೀತಿ ನಡೆಸಿದಂತ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳಿತ್ತು. ಲೋಕಸಭಾ ಚುನಾವಣೆಗೂ ಮುನ್ನ ಈ ದಿನ .com ನಡೆಸಿದಂತ ಸಮೀಕ್ಷೆಯಲ್ಲೂ ಸಹ ಕಳೆದ 10 ವರ್ಷದಲ್ಲಿ ಆಗಿರುವಂತಹ ಬೆಲೆ ಏರಿಕೆಗೆ ಬಿಜೆಪಿನೇ ಕಾರಣ ಅಂತ ಶೇಕಡ 44.17 ಅಷ್ಟು ಜನ ಹೇಳಿದ್ರು. ಆದ್ರೆ ಪ್ರಧಾನಿ ಮೋದಿ ಅವರು ಮಾತ್ರ ಬೆಲೆ ಏರಿಕೆ ಆಗಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದೇ ಮೋದಿ ಅವರು 2014ರ ಲೋಕಸಭಾ ಚುನಾವಣೆಯಲ್ಲಿ ಬೆಲೆ ಏರಿಕೆನ ಒಂದು ದೊಡ್ಡ ವಿಷಯವನ್ನಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಬಹುತ್ ಹುಯಿ ಮೆಹಂಗಾಯಿ ಕಾ ಮಾರ್ ಅಬ್ ಕಿ ಬಾರ್ ಮೋದಿ ಸರ್ಕಾರ್ ಅನ್ನೋ ಘೋಷಣೆಯನ್ನ ಹುಟ್ಟಾಕಿ ಮತ ಬುಟ್ಟಿಗೆ ಕೈ ಹಾಕಿದ್ರು. ಪೆಟ್ರೋಲ್ ಡೀಸೆಲ್ ಕೆ ದಾಮ್ ಹರ್ ಬಾರ್ ಬಢ್ತೆ ಗಯೆ ತೋ ಸ್ಕೂಟರ್ ಖಡಾ ಕರ್ ದಿಯಾ, ಬಸ್ ಸೆ ಚಲ್ನೆ ಲಗೆ. ಪಢಾಯಿ ಲಿಖಾಯಿ ಕೆ ಖರ್ಚೋ ನೆ ಹಮಾರಿ ಜೇಬೆ ಖಾಲಿ ಕರ್ ದಿ, ಫಿರ್ ಭಿ ಮನ್ ಮಾರ್ ಕರ್ ಕಾಮ್ ಚಲಾಯಾ. ಪರ್ ಜಬ್ ರೋಜ್ ರೋಜ್ ಕಿ ಹರ್ ಜರೂರತ್ ಕಿ ಚೀಜೋ ಕೆ ದಾಮ್ ಲಗಾತಾರ್ ಬಢ್ತೆ ಜಾಯೆಂಗೆ ತೋ ಹಮ್ ಅಪ್ನೆ ಬಚ್ಚೋ ಕಾ ಭವಿಷ್ಯ ಕೈಸೆ ಬನಾಯೆಂಗೆ? उन्हें उन्हें क्या खिलाएंगे? महंगाई को लगातार बढ़ाने वालों, जनता माफ नहीं करेगी. चलो हालात बदले. ओए काके, ओ रोटी छोटी ला, भूख लगी है. सत श्री अकाल सरदार जी. सत श्री अकाल जी. सत श्री अकाल. 100 रुपए ओए की, ओ पिछले हफ्ते तो 50 रुपए देते सर. सरदार जी, महंगाई इतनी बढ़ गई है और बढ़ती जा रही है. ओ फिर भी इतना महंगा. अच्छा, आप हमारे पुराने ग्राहक हो, एक काम करो, प्याज टमाटर ना खाओ, 20% माफ. ओए ओए, इतनी महंगाई साढ़े देश में क्यों हो रहा है? अब बस बहुत हो गया, खुद देख लवांगे. ಇದೇ ವಿಷಯ ಇಟ್ಕೊಂಡು ಆಗಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರನ್ನ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ರು. ಅದರಲ್ಲೂ ಬಿಜೆಪಿ ಇಡೀ ದೇಶದಾದ್ಯಂತ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇತ್ತು. ಸಾಲ ಕಾ ರಿಪೋರ್ಟ್ ಕಾರ್ಡ್ ಕೆ ಕುಚ್ ಹಿ ಘಂಟೋ ಮೇ ಉನ್ಹೋನೆ ದೇಶ್ ಮೇ ಜಿಸ್ ಪ್ರಕಾರ ಸೆ ಪೆಟ್ರೋಲ್ ಕೆ ದಾಮ್ ಬಢಾ ದಿಯೆ ಯೇ ದಿಲ್ಲಿ ಸರ್ಕಾರ್ ಕಿ ಶಾಸನ್ ಚಲಾನೆ ಕಿ ನಾಕಾಮಯಾಬಿ ಕಾ ಜೀತಾ ಜಾಗ್ತಾ ಸಬೂತ್ ಹೈ. देश की जनता के अंदर भारी आक्रोश है और इसके कारण और भी चीजों पर बहुत बड़ा बोझ होने वाला है, सरकार पर भी बहुत बड़ा बोझ होने वाला है. मैं आशा करूंगा कि प्रधानमंत्री जी देश की स्थिति को गंभीरता से ले और पेट्रोल के दाम बढ़ाए हैं उसको वापस करें. महंगाई कहां से कहां पहुंच, एक तरफ जीडीपी का गिरना, दूसरी तरफ इन्फ्लेशन का बढ़ना. महंगाई बढ़े और वो भी इस हालात से बढ़े और उसमें भी दिल्ली की सरकार हर बार नई तारीख देती रहे. आपने सुना होगा, एक साल पहले हर 3-4 महीने के बाद प्रधानमंत्री जी डेट देते, फलानी तारीख के बाद महंगाई कम हो जाएगी, फसल के बाद महंगाई कम हो जाएगी, बजट के बाद महंगाई कम हो जाएगी, दिवाली के बाद महंगाई कम हो जाएगी, यही कहते रहे, देश ने सुना है. और जिस दिन मीडिया का मूड कर जाएगा वो पुराने सारे उनके बाइक निकालने करते थे दिखाएंगे. हर 3 महीने के बाद वो ये काम करते थे. भाइयों बहनों, अब तो एक साल से महंगाई के विषय पर बोलना ही बंद कर दिया.
उन्हें चिंता नहीं है और उन्होंने वादा किया था 100 दिन में महंगाई कम करेंगे। आदरणीय प्रधानमंत्री जी, आप महंगाई कम कर पाओ या न कर पाओ, कम से कम अटल बिहारी वाजपेयी जहां छोड़ के गए थे वहां तो ला करके रख दो, वहां तो ला करके रख दो, तब भी गरीब के घर में चूल्हा जलेगा। पिछले 10 साल से देश की जनता ने जो भुगता है, परेशानियां झेली है, उसके अंदर उसके भीतर जो दावानल जल रहा है उसको मैं भली भांति जानता हूं। ಇದೇ ಕಾರಣಕ್ಕೆ ಕೇಂದ್ರದಲ್ಲಿ 10 ವರ್ಷ ನಿರಂತರವಾಗಿ ಆಡಳಿತ ನಡೆಸಿದ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಮೈತ್ರಿಕೂಟ ಅಧಿಕಾರವನ್ನು ಕಳೆಕೊಂಡಿತ್ತು। ಹೀಗೆ ಅಚ್ಚೆ ದಿನ ಆನೆ ವಾಲೆ ಹೇ ಅಂತ ಹೇಳ್ತಾ ಜನರಲ್ಲಿ ಭರವಸೆ ಹುಟ್ಟಿಸಿ ಅಧಿಕಾರ ಹಿಡಿದ ನರೇಂದ್ರ ಮೋದಿ ಅವರು ಈಗ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾನೆ ಇಲ್ಲ, ಮಾತನಾಡಿದ್ರೂ ಕೂಡ ಬೆಲೆ ಏರಿಕೆನೇ ಆಗಿಲ್ಲ ಅಂತ ಹೇಳ್ತಾರೆ। ಯಾಕಂತ ಕೇಳಿದ್ರೆ 2014ಕ್ಕೂ ಮೊದಲು ಬೆಲೆ ಏರಿಕೆ ವಿಷಯ ನ್ಯೂಸ್ ಪೇಪರ್ಗಳಲ್ಲಿ ಟಿವಿ ಚಾನೆಲ್ಗಳಲ್ಲಿ ಹೆಡ್ಲೈನ್ ಆಗಿ ಕಾಣಿಸ್ಕೊಳ್ತಾ ಇತ್ತು, ಈಗ ಎಲ್ಲೂ ಕೂಡ ಒಂದು ಹೆಡ್ಲೈನ್ಗಳು ಸಿಗೋದಿಲ್ಲ, ಬೆಲೆ ಏರಿಕೆ ಬಗ್ಗೆ ಚರ್ಚೆಗಳು ನಡೆಯೋದಿಲ್ಲ ಅಂತ ಇಂಡೈರೆಕ್ಟ್ ಆಗಿ ಗೋಧಿ ಮೀಡಿಯಾಗಳ ಕಾಲಿಡಿತಾರೆ। आप 2014 को देखिए, हेडलाइन बनती थी महंगाई, आज महंगाई की चर्चा ही नहीं है पिछले चुनाव में, और आपने किसी कांग्रेसी नेता को पूछा ही नहीं कि भाई 2014 में महंगाई थी अभी नहीं है, आपका क्या कहना है, एक बार भी नहीं पूछा। आदरे वास्तव मात्र बेरे नहीं थे, ಕಳೆದ 45 ವರ್ಷಗಳಲ್ಲೇ ದೇಶ ಅತಿ ದೊಡ್ಡ ಪ್ರಮಾಣದ ನಿರುದ್ಯೋಗ ಸಮಸ್ಯೆನ ಎದುರಿಸ್ತಾ ಇದೆ। ಹಣದುಬ್ಬರ, ಬೆಲೆ ಏರಿಕೆಯಿಂದ ಜನರ ಜೇಬಿಗೆ ಕತ್ತರಿ ಬೀಳ್ತಾನೆ ಇದೆ। ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಸಿಲಿಂಡರ್ ಸೇರಿದಂತೆ ಎಲ್ಲಾ ಅಗತ್ಯ ವಸ್ತುಗಳ ಬೆಲೆಯೂ ಗಗನಕ್ಕೇರಿದೆ। 2014ರಲ್ಲಿ ಯುಪಿಎ ಮೈತ್ರಿಕೂಟ ಅಧಿಕಾರದಿಂದ ನಿರ್ಗಮಿಸುವ ಮೊದಲು 14 ಕೆಜಿ ತೂಕದ ಗೃಹ ಬಳಕೆ ಎಲ್ಪಿಜಿ ಸಿಲಿಂಡರ್ ದರ 410 ರೂಪಾಯಿ ಅಷ್ಟಿತ್ತು, ಈಗ ಅಷ್ಟೇ ತೂಕದ ಗೃಹ ಬಳಕೆ ಸಿಲಿಂಡರ್ ದರ 805 ರೂಪಾಯಿ ಆಗಿದೆ। 10 ವರ್ಷಗಳಲ್ಲಿ ಎಲ್ಪಿಜಿ ಸಿಲಿಂಡರ್ ದರ ದುಪ್ಪಟ್ಟಾಗಿದೆ। ಕೆಲವು ತಿಂಗಳುಗಳ ಹಿಂದೆ ಸಿಲಿಂಡರ್ ದರ 1000 ರೂಪಾಯಿ ಕೂಡ ದಾಟಿತ್ತು। ಇದೇ ಮಾರ್ಚ್ 8 ಮಹಿಳಾ ದಿನಾಚರಣೆ ದಿನ ಪ್ರಧಾನಿ ಮೋದಿ ಎಲ್ಪಿಜಿ ಸಿಲಿಂಡರ್ ದರವನ್ನು ಕಡಿತಗೊಳಿಸಿ ಇದು ಸರ್ಕಾರದಿಂದ ಮಹಿಳೆಯರಿಗೆ ಉಡುಗೊರೆ ಅಂತ ಹೇಳಿದ್ರು। ಆದರೆ ಇದೆಲ್ಲ ಚುನಾವಣೆ ಗಿಮಿಕ್ ಅಂತ ಪ್ರತಿಪಕ್ಷಗಳು ಆರೋಪಿಸಿದ್ವು। ಅಂತಾರಾಷ್ಟ್ರೀಯ ಮಹಿಳಾ ದಿವಸಕ್ಕೆ ಉಪಲಕ್ಷ ನಮ್ಮ ಮಾತಾ ಬಹನೋ ತೋಹಫೆ ರೂಪಮೇ ಎಲೆಕ್ಷನ್ ಹತ್ರ ಬರ್ತಾ ಇದ್ದ ಹಾಗೆ ಬೆಲೆಗಳನ್ನ ಇಳಿಸೋದು, ಎಲೆಕ್ಷನ್ ಮುಗಿದ ಮೇಲೆ ಮತ್ತೆ ಬೆಲೆಗಳನ್ನ ಏರಿಕೆ ಮಾಡೋದು ಬಿಜೆಪಿಯ ಹೊಸ ಸ್ಟ್ರಾಟಜಿ ಆಗಿಬಿಟ್ಟಿದೆ। 2009ರಲ್ಲಿ ಯುಪಿಎ ಮೈತ್ರಿಕೂಟ ಮೊದಲ ಬಾರಿಗೆ ಅಧಿಕಾರದ ಗದ್ದುಗೆ ಏರಿದಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪ್ರತಿ ಬ್ಯಾರೆಲ್ ಕಚ್ಚಾ ತೈಲದ ದರ $43.99 ಇತ್ತು। ಆಗ ಭಾರತದಲ್ಲಿ ಪ್ರತಿ 1 ಲೀಟರ್ ಪೆಟ್ರೋಲ್ ದರ $45.62 ಇತ್ತು, ಡೀಸೆಲ್ ದರ ಲೀಟರ್ಗೆ $32.86 ಇತ್ತು। 2014ರ ಜೂನ್ನಲ್ಲಿ ಪ್ರತಿ ಬ್ಯಾರೆಲ್ ಕಚ್ಚಾ ತೈಲದ ದರ ದಾಖಲೆಯ $109 ಅನ್ನು ದಾಟಿತು। ಆಗ ದೇಶದಲ್ಲಿ ಪೆಟ್ರೋಲ್ ದರ ಲೀಟರ್ಗೆ ₹72.26 ಇದ್ರೆ ಡೀಸೆಲ್ ದರ 1 ಲೀಟರ್ಗೆ ₹57.28 ಇತ್ತು। ನಂತರ ಕಚ್ಚಾ ತೈಲದ ದರ ಇಳಿಯೋಕೆ ಶುರುವಾಯಿತು, ಆಗ ಪ್ರತಿ ಬ್ಯಾರೆಲ್ ಕಚ್ಚಾ ತೈಲದ ದರ $82ನಷ್ಟಿದೆ, ಆದರೆ ಪೆಟ್ರೋಲ್ ದರ ಲೀಟರ್ಗೆ ₹100 ಮತ್ತು ಡೀಸೆಲ್ ದರ ₹86 ಆಗಿದೆ। ಪೆಟ್ರೋಲಿಯಂ ಉತ್ಪನ್ನಗಳ ದರ ಏರಿಕೆಯನ್ನು ಆಧರಿಸಿನೇ ಅಗತ್ಯ ವಸ್ತುಗಳ ಬೆಲೆ ಕೂಡ ಈಗ ಏರ್ತಾ ಇರೋದು। ಯಾಕೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತದೆ? ಪೆಟ್ರೋಲ್ ಬೆಲೆ 20 ರೂಪಾಯಿ ಜಾಸ್ತಿ ಆಯ್ತು, 20 ರೂಪಾಯಿ ಅಲ್ಲ ಅದು, ನೀನು ಪೆಟ್ರೋಲ್ ಹಾಕ್ಸ್ಕೋಬೇಕಾದ್ರೆ 20 ರೂಪಾಯಿ, ಆ ಗಾಡೀಲಿ ಕೂತ್ಕೊಂಡು ನಿನ್ನ ಮಗಳು ಸ್ಕೂಲ್ಗೆ ಬಿಡಬೇಕಾದ್ರೆ ಅಲ್ಲಿಯ ಸ್ಕೂಲ್ ನೋಡು ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಫೀಸ್ ಜಾಸ್ತಿ ಆಗಿದೆ ಅಂತಾರೆ, ಅಲ್ಲಿ ಒಂದು 10 ರೂಪಾಯಿ ಜಾಸ್ತಿ ಕೊಡ್ತೀಯಾ? ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೆಲೆ ಜಾಸ್ತಿ ಆಗಿದೆ ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಅಂತಾನೆ, ಅಲ್ಲೊಂದು 10 ರೂಪಾಯಿ ಜಾಸ್ತಿ ಕೊಡ್ತೀಯಾ? ಒಂದು ಸಿನಿಮಾಗೆ ಹೋಗ್ಬೇಕೋ ಇಲ್ಲ ಟಿಕೆಟ್ ತೊಗೊಳ್ಬೇಕು ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಅಲ್ಲಿ ಜಾಸ್ತಿ ಮಾಡ್ತಾನೆ, ನಿನ್ನ ಕೊನೆ ಜಾಸ್ತಿ ಆಗೋದು 100 ರೂಪಾಯಿ। ಒಂದ್ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ದರ ಇಳಿತಾನೆ ಇದೆ, ಭಾರತದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡ್ತಾ ದೇಶದ ಪೆಟ್ರೋಲಿಯಂ ಕಂಪನಿಗಳು ಭರ್ಜರಿ ಲಾಭ ಮಾಡ್ಕೊಳ್ತಾ ಇದ್ದಾವೆ। ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ದರದ ಅನುಗುಣವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಇಳಿಕೆ ಮಾಡಬೇಕು ಅಂತ ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡ್ತಾನೆ ಬಂದಿದೆ, ಆದರೆ ಬಿಜೆಪಿ ಸರ್ಕಾರ ಮಾತ್ರ ಇದಕ್ಕೆ ಸೊಪ್ಪಾಗ್ತಾ ಇಲ್ಲ, ಜನಸಾಮಾನ್ಯರನ್ನ ಲೂಟಿ ಮಾಡೋದು ಮಾತ್ರ ನಿರಂತರವಾಗಿ ನಡೀತಾನೆ ಇದೆ। ಇದರ ಬಗ್ಗೆ ಚರ್ಚೆ ಮಾಡಬೇಕಾದಂಥ ಗೋಧಿ ಮೀಡಿಯಾಗಳು ಹಿಂದೂ ಮುಸ್ಲಿಂ ಅಂತ ಕೋಮು ದ್ವೇಷ ಬಿಟ್ಟು ಕೆಲಸ ಮಾಡ್ತಾ ಇದೆ। ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ದರ ಏರ್ತಾ ಇದ್ದ ಹಾಗೆ ದೇಶದಲ್ಲಿ ಆಹಾರ ಪದಾರ್ಥ, ತರಕಾರಿ ಸೇರಿದಂತೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆಯಾಗಿದೆ।
ಇದರ ಪರಿಣಾಮ ಜನಸಾಮಾನ್ಯರು ತತ್ತರಿಸಿ ಹೋಗ್ತಾ ಇದ್ದಾರೆ. ಜಿಎಸ್ಟಿ ಜಾರಿಗೆ ತಂದು ತೆರಿಗೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಆದರೆ ದೇಶದ ಪ್ರಧಾನಮಂತ್ರಿ ಮೋದಿ ಅವರಿಗೆ ಮಾತ್ರ ಈ ಬೆಲೆ ಏರಿಕೆ ಕಾಣ್ತಾ ಇಲ್ಲ. ಆದರೆ ಅವರಿಗೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಇಲ್ಲದೆ ಇರುವಂತಹ ಮುಸ್ಲಿಮರಿಗೆ ದೇಶದ ಸಂಪತ್ತು ಹಂಚೋ ವಿಷಯ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ. ಆಪ್ಕಿ ಮೆಹನತ್ ಕಿ ಕಮಾಯಿ ಕಾ ಪೈಸಾ ಗುಸ್ಪೇಠೋ ಕೋ ದಿಯಾ ಜಾಯೇಗಾ? ಆಪ್ಕೊ ಮಂಜೂರ್ ಹೈ ಯೇ? ಯೇ ಕಾಂಗ್ರೆಸ್ ಕಾ ಮ್ಯಾನಿಫೆಸ್ಟೋ ಕಹ ರಹಾ ಹೈ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅದರ ಇಸಿ ಪ್ರಕಾರ ಸೇ ಮಹಂಗಾಯಿ ಬಡ್ತಿ ಗೈ ತೋ ಗರೀಬ್ ಕ್ಯಾ ಖಾಯೇಗಾ? ಲೇಕಿನ್ ಪ್ರಧಾನಮಂತ್ರಿ महंगाई का मां बोलने के लिए तैयार नहीं है, महंगाई का मां बोलने के लिए तैयार नहीं. इनका अहंकार इतना है महंगाई के लिए एक शब्द बोलने को तैयार नहीं है. मरो तो मरो, आपका नसीब. अरे गरीब के घर में चूल्हा नहीं जलता है, बच्चा रात रात रोता है, मां आंसू पी के सोती है और देश के नेताओं को गरीब की परवाह तक नहीं. यह गरीबी का हाल कर दिया है. वोट करने जाए तो जरा घर में जो गैस सिलेंडर है ना उसको जरा नमस्कार करके जाइए. गैस सिलेंडर छीन लिए इन लोगों ने और गैस जिस प्रकार से महंगा कर दिया है याद करके जाइए. गरीब को कुछ मुफ्त में दे दो, उसको चाहिए. आज वादा करता हूं दिल्ली सरकार 1,25,00,000 करोड़ रुपए का पैकेज देगी. स्पेशल स्टेटस की बात हो, स्पेशल अटेंशन की बात हो, जो भी करने की आवश्यकता होगी दिल्ली में आने वाली नई सरकार उसकी वो प्राथमिकता होगी. यहाँ पर एक शुगर की चीनी की मिल थी, ताले क्यों लग गए भाई? गन्ना करने की खेती करने वाले किसान का क्या हुआ? हिंदुस्तान के एक एक गरीब आदमी को मुफ्त में 15-20 लाख रुपए भी मिल जाए. एक एक पाई हिंदुस्तान की वापस लाई जाएगी. मैंने सिर्फ देश से 50 दिन मांगे हैं, 50 दिन. अगर 30 दिसंबर के बाद कोई मेरी कमी रह जाए, कोई मेरी गलती निकल जाए, कोई मेरा गलत इरादा निकल जाए, आप जिस चौराहे में मुझे खड़ा करेंगे मैं खड़ा होकर के देश जो सजा करेगा वो सजा भुगतने के लिए तैयार. झूठ बोलो, बार बार झूठ बोलो, जो भी बोल सकते हैं सब झूठ बोलो, जहां भी बोल सकते हैं झूठ बोलो, जितनी बार बोल सकते हैं झूठ बोलो, किसी भी विषय पर बोलो तो सिर्फ और सिर्फ झूठ बोलो, एक ही काम झूठ बोलो झूठ बोलो झूठ बोलो, बार बार बोलो, बार बार बोलो, बार बार बोलो, हर जगह पे बोलो और जोर जोर से बोलो. अरे हम तो फकीर आदमी है, झोला लेके चल पड़ेंगे जी. आप मुझे बताइए अगर इसी प्रकार से महंगाई बढ़ती गई तो गरीब क्या खाएगा? ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.